सबके स्वामी अंतर्यामी पूरन कीजिए काज। देवकी नंदन तुमको वंदन रखते सबकी लाज। सबके स्वामी अंतर्यामी पूरन कीजिए काज। ದೇವತೆಗಳು ಆ ರೀತಿಯಲ್ಲಿ ಅದನ್ನು ನೋಡಬೇಕಿದ್ರೆ ಫಲದಾಮೂಲಾದಿಗಳನ್ನ ಹಿಡಿದು ನೋಡಬೇಕು ಅಂತ ಹೇಳಿದ್ರು. ಓ ಮಾಲೆ ಹಾಕಿದೆ ಆದಿಲಕ್ಷ್ಮೀ ದೇವಿಗೆ ಆರತಿಯ ನಿತ್ತಿರೆ.
ಆ ಜಾಗವನ್ನು ಒಂದಷ್ಟು ಕಾಲ ಸುಡಬೇಕು. ಅನಂತರವಾಗಿ ಪೂರ್ವದಿಂದ ಹೊಸ ಮಣ್ಣನ್ನು ತಂದು ಆ ಜಾಗವನ್ನು ಭರ್ತಿ ಮಾಡಬೇಕು. ಅನಂತರದಲ್ಲಿ ಫೌಂಡೇಶನ್ ಕಟ್ಟಬೇಕಿದ್ರೆ ಆ ಗೋವುಗಳನ್ನ ಒಂದಷ್ಟು ಕಾಲ ಕಟ್ಟಬೇಕು. ಅನಂತರದಲ್ಲಿ 4 ಬ್ರಾಹ್ಮಣರಿಗೆ ಊಟ ಹಾಕ್ಬೇಕು ಮನೆ ಕಟ್ಟೋಕ್ಕಿಂತ ಪೂರ್ವದಲ್ಲಿ ಆ ಜಾಗದಲ್ಲಿ. ಅನಂತರದಲ್ಲಿ ಪಂಚಗವ್ಯವಹಾರನ ಹಾಕಿ ಶುದ್ಧಿಯನ್ನ ಮಾಡಿ ನಂತರ ಮನೆಯನ್ನು ಪ್ರಾರಂಭ ಮಾಡಬೇಕು. ಆದ್ರೆ ಈಗಿನ ಕಾಲದಲ್ಲಿ ಅಸಾಧ್ಯ. ಹಾಗಾಗಿ ಪ್ರವೇಶದ ಪೂರ್ವದಲ್ಲಿ ಒಂದು ಶಾಸ್ತ್ರವನ್ನು ಮಾಡಿಸ್ತಾರೆ ಆಯ್ತಾ. ಹಾಗಾಗಿ ಗೋವನ್ನ ತರ್ತಕ್ಕಂಥದ್ದು. ಸಮಸ್ತ ವಿಧ ಅಪನೋದನ ಅರ್ಥಂ ಕರಿಷ್ಯಮಾಣ ಶ್ರಹ ಕರಿಷ್ಯಮಾಣ ನವಾಕಾರ ಪ್ರವೇಶ ಬ್ರಹ್ಮಾಣಿ ದೇವತೆಗಳು ಆ ರೀತಿಯಲ್ಲಿ ಅದನ್ನು ನೋಡಬೇಕಿದ್ರೆ ಫಲದಾಮೂಲಾದಿಗಳನ್ನ ಹಿಡಿದು ನೋಡಬೇಕು ಅಂತ ಹೇಳಿದ್ರು. ಅದೇ ರೀತಿಯಲ್ಲಿ ಒಂದು ಮಂಡಲವನ್ನು ರಚಿಸಬೇಕಿದ್ರೆ 4 ಬಣ್ಣಗಳನ್ನು ಮುಖ್ಯವಾಗಿ ಹೇಳಿದೆ. ಹಸಿರು ಹುಡಿ, ಕಪ್ಪು ಹುಡಿ, ಹಾಗೆ ಅರಿಶಿಣ, ಕುಂಕುಮ, ರಂಗೋಲಿ 5 ಬಣ್ಣಗಳನ್ನ ಹೇಳಿದೆ. ಆ 5 ಬಣ್ಣಗಳಿಂದ ರೇಖಾಶಾಸ್ತ್ರವಾಗಿ ಈಶಾನ್ಯದಿಂದ ಆರಂಭಿಸಿ ಈಶಾನ್ಯಕ್ಕೆ ಒಂದು ಯಂತ್ರವನ್ನ ರಚಿಸಬೇಕು ಅಂತ ಆ ರೀತಿಯಲ್ಲಿ ಯಂತ್ರವನ್ನು ರಚಿಸಬೇಕು. ಹಾಗೆ ಇಲ್ಲಿ ಮಧ್ಯೆ ಇರತಕ್ಕಂಥದ್ದು ಬ್ರಹ್ಮ. ಹಾಗೆ ಬ್ರಹ್ಮನಿಂದ ಆದಿಯಾಗಿ 53 ದೇವತೆಗಳು ಇಲ್ಲಿ ಈ ಒಂದು ಮನೆಯಲ್ಲಿ ವಾಸ ಮಾಡ್ತಾ ಇರ್ತಾರೆ. ಇವತ್ತು ಪ್ರವೇಶ ಆದ ನಂತರದಲ್ಲಿ ನಾಳೆ ನಿಮ್ಮ ಜೊತೆಗೆ 53 ದೇವತೆಗಳು ಸಹ ಈ ವಾಸವನ್ನು ಮಾಡ್ತಾರೆ. ಎಲ್ಲಿರ್ತಾರಪ್ಪ ಅಂದ್ರೆ ಬಾಗಿಲಿನ ಕಿಟಕಿಯಲ್ಲಿ, ಚಿಲಕದಲ್ಲಿ, ಹಾಗೂ ಅಡಿಗೆ ಮನೆಯ ಮೂಲೆಯಲ್ಲಿ, ಹಾಗೆ ಕಿಟಕಿಯ ಚಿಲಕದಲ್ಲಿ, ಈ ರೀತಿ ಆಯಾ ಸ್ಥಾನವನ್ನ ಆಯಾ ದೇವತೆಗಳು ಪಡಿತಾರೆ ಅಂತ ಪ್ರಧಾನವಾಗಿ ವಾಸ್ತು ಅಂತ. ವಾಸ್ತು ಅಂದ್ರೆ ಬಾ ಅಂದ್ರೆ ಶುಭ, ಅಸ್ತು ಆ ವಾಸ್ತು ಪುರುಷ ಸದಾ ಅಸ್ತು ಹೇಳ್ತಿರ್ತಾರಂತೆ. ಹಾಗೆ ಈಶಾನ್ಯಕ್ಕೆ ಕಾಲನ್ನ ಹಾಕಿ ನೈಋತ್ಯಕ್ಕೆ ತಲೆಯನ್ನು ಹಾಕಿ ಮಲಗಿರ್ತಾನಂತೆ. ಅಂದ್ರೆ ಒಬ್ಬ ರಾಕ್ಷಸ ಆಗಿರ್ತಾನೆ. ಅವನ ನಿಯಂತ್ರಣಕ್ಕೋಸ್ಕರ 53 ದೇವತೆಗಳನ್ನ ಇಲ್ಲಿ ಬಿಟ್ಟಿರ್ತಕ್ಕಂಥದ್ದು. ಅದರ ಪ್ರಧಾನ ದೇವತೆ ಬ್ರಹ್ಮ ಅಂತ ಹೇಳಿದ್ರು. ಆ ರೀತಿಯಲ್ಲಿ ಆ ಒಂದು ವಾಸ್ತುವಿನ ಮಂಡಲವನ್ನು ರಚಿಸಬೇಕು. ಮಂಡಲವನ್ನ ಯಾಕೆ ಹಾಕ್ಬೇಕು ಅಂತ ನಾನು ಹೇಳಿದೆ, ಮನೆಯ ಸ್ವರೂಪ ಅಂತ. ಭಗವಂತ ಭೂಮಿಯನ್ನು ಸ್ಪರ್ಶ ಮಾಡೋದಿಲ್ಲ. ಭಗವಂತ ಬರಬೇಕು ಅಂತಾರೆ ಆಯಾ ದೇವತೆಗಳ ಯಂತ್ರವನ್ನ ರಚಿಸಬೇಕು ಅಂತ ನಮಗೆ ಶಾಸ್ತ್ರಕಾರ ಕೊಟ್ಟಿರ್ತಕ್ಕಂಥದ್ದು. ಆ ರೀತಿಯಲ್ಲಿ ಇಲ್ಲಿ ವಾಸ್ತುವಿನ ಮಂಡಲವನ್ನು ಹಾಕಿ ಅದರ ಮೇಲೆ ಕಲಶವನ್ನು ದೇವತೆಗಳಿಗೆ ಒಂದು ಆಕಾರ ಕೊಡಬೇಕು ಅಂತಾದ್ರೆ ಈ ರೀತಿಯಾಗಿ ಕಲಶವನ್ನು ರಚಿಸಬೇಕು. ಹೇಗೆ ಅಂದ್ರೆ ಪಾದ ಸ್ವರೂಪವಾಗಿ ಭತ್ತವನ್ನ ಹಾಕಬೇಕು, ಮೊನಗಾಲಿನ ಸ್ವರೂಪವಾಗಿ ಅಕ್ಕಿಯನ್ನ ಹಾಕಬೇಕು, ದೇಹ ಭಾಗವಾಗಿ ಕಲಶವನ್ನು ಇಡಬೇಕು. ಅದಕ್ಕೆ ಪಂಚತ್ವ ಕಷಾಯವೋ ಅಥವಾ ನೀರನ್ನ, ಹಾಗೆ ಅರಿಶಿಣ, ಕುಂಕುಮ, ಪುಷ್ಪಾದಿಗಳನ್ನ, ದೂರ್ಬೆಗಳನ್ನ ಹಾಕಿದಾಗ ನರನಾಡಿಗಳ ಸ್ವರೂಪ, ರಕ್ತ ಮಾಂಸಾದಿಗಳ ಸ್ವರೂಪ ಅಂತ ಹೇಳಿದ್ರು. ಅನಂತರವಾಗಿ ಅದಕ್ಕೆ ನೂಲನ್ನು ಸುತ್ತಿದಾಗ ನರನಾಡಿಗಳ ಸ್ವರೂಪ, ಹಾಗೆ ಅದಕ್ಕೆ ಗರ್ಭೆಯಿಂದ ಮಾಡಿದ ಕೂರ್ಚವನ್ನು ಹಾಕಿದಾಗ ಲಿಂಗದ ಸ್ವರೂಪ, ಹಾಗೆ ಅದಕ್ಕೆ ದುಡ್ಡನ್ನು ಅಥವಾ ಬಂಗಾರವನ್ನು ಹಾಕಿದಾಗ ಪ್ರಾಣದ ಸ್ವರೂಪ, ಹಾಗೆ ಅದಕ್ಕೆ ಮಾವಿನ ಕುಡಿಯನ್ನು ಹಾಕಿದಾಗ ಕೂದಲಿನ ಸ್ವರೂಪ, ಹಾಗೆ ಅದರ ಮೇಲೆ ತೆಂಗಿನಕಾಯಿನ ಇಟ್ಟಾಗ ತಲೆಯ ಸ್ವರೂಪ, ಅನಂತರವಾಗಿ ವಸ್ತ್ರವನ್ನು ಹೊಚ್ಚಿದಾಗ ಚರ್ಮ ಸ್ವರೂಪ. ಈ ರೀತಿಯಲ್ಲಿ ಆಕಾರವನ್ನು ಕೊಡಿ ಅಂತ ಹೇಳಿದ್ರು. ಹಾಗೆ ಬರೀ ಆಕಾರ ಕೊಡ್ಲಿಕ್ಕೆ ಬರೋದಿಲ್ಲ. ಮಂತ್ರಾಧೀನಂತ ದೇವತೆಗಳು ಮಂತ್ರಕ್ಕೆ ಮಾತ್ರ ಅಧೀನ ಅಂತ. ಆಯಾ ದೇವತೆಗಳನ್ನು ಮಂತ್ರದ ಮುಖೇನವಾಗಿ ಕರಿಬೇಕು. ಬಂದಂಥ ದೇವರಿಗೆ 16 ರೀತಿಯಲ್ಲಿ ಉಪಚರಿಸಬೇಕು. ಅನಂತರವಾಗಿ ಅಗ್ನಿಮುಖಾವೇ ದೇವಾಹ ಅವಿರ್ಭಾಗವನ್ನು ಕೊಟ್ಟು ಭಗವಂತನಿಗೆ ಸಮರ್ಪಣೆಯನ್ನು ಮಾಡಬೇಕು. ಇವತ್ತು ಮಾಡ್ತಕ್ಕಂಥದ್ದು ನಾವು 2 ಹವನವನ್ನು ಮಾಡ್ತೇವೆ. ಇಲ್ಲಿ ಮೊದಲನೇದಾಗಿ ಒಂದು ಮನೆಯನ್ನ ನಿರ್ಮಾಣ ಮಾಡಬೇಕಿದ್ರೆ ಆ ಯಜಮಾನಿಗೆ 3 ದೋಷಗಳು ಬರುತ್ತೆ ಅಂತ. ಭೂಕಲನ, ದಾರುಚ್ಛೇದನ, ಪಾಷಾಣ ಭೇದನ ಅಂತ. ಅಂದ್ರೆ ಭೂಮಿಯನ್ನು ಆಗಿರ್ತಕ್ಕಂಥದ್ದು ಮೊದಲನೇದಾಗಿ ಪಾಪ ಅಂತ. ಯಾಕಾಗಿ ಅಂದ್ರೆ ತಾಯಿಯ ಗರ್ಭವನ್ನಾಗಿದ ಒಂದು ಪಾಪ. ಹಾಗೆ ಆ ಭೂಮಿಯಲ್ಲಿ ಒಂದಷ್ಟು ಜಂತುಗಳು ವಾಸವಾಗಿರ್ತವೆ. ಆ ಭೂಮಿಯನ್ನು ಆಗದಾಗ ಆ ಜಂತುಗಳು ಮರಣವನ್ನು ಹೊಂದಿದಾಗ ಆ ಒಂದು ಪಾಪ ಬರುತ್ತೆ. ಅನಂತರವಾಗಿ ದಾರುಚ್ಛೇದನ, ನಾವು ಮರವನ್ನ ಕಡಿದು ತಂದು ಹಾಕ್ತೇವೆ. ಆ ಮರವನ್ನ ಕಡಿದು ಹಾಕಿದಾಗ ಆ ಮರದಲ್ಲಿ ಇರ್ತಕ್ಕಂಥ ಜೀವವು ಹೋಯಿತು. ಅನಂತರವಾಗಿ ಅದರಲ್ಲಿ ಒಂದಷ್ಟು ಪಕ್ಷಿಗಳು ವಾಸವಾಗಿರ್ತವೆ. ಆ ಪಕ್ಷಿಗಳು ಸಹ ಮರಣವನ್ನು ಹೊಂದುತ್ತವೆ. ಹಾಗೆ ಕೆಲವೊಂದು ಮರದಲ್ಲಿ ಒಂದಷ್ಟು ರಾಕ್ಷಸಗಳು ಅಥವಾ ಭೂತ ಪ್ರೇತಗಳು
ವಾಸ ಮಾಡ್ತಾ ಇರ್ತವೆ. ಆ ಮರವನ್ನು ನಾವು ಮನೆಗೆ ತಂದು ಹಾಕಿದಾಗ ಅವು ಇಲ್ಲಿ ಬಂದು ವಾಸಿಸ್ತವೆ ಅಂತ. ಅನಂತರವಾಗಿ ಆ ರೀತಿಯಲ್ಲಿ ದಾರುಚ್ಛೇದನ 2ನೇ ಪಾಪ ಬಂತು ಅಂತ. ಅನಂತರವಾಗಿ 3ನೇ ಪಾಪ ಪಾಷಾಣ ಭೇದನ, ಕಲ್ಲನ್ನು ನಾವು ಕೆತ್ತೇವೆ, ಕಲ್ಲುವನ್ನು ಕೆತ್ತುವಂಥದ್ದು ದೋಷ ಅಂತ. ಆ ರೀತಿಯಲ್ಲಿ 3 ದೋಷಗಳ ನಿವಾರಣೆಗೆ ಏನ್ ಮಾಡ್ಬೇಕಂದ್ರೆ ಈ ರೀತಿಯಾಗಿ ರಾಕ್ಷೋಗ್ನ ಹೋಮವನ್ನ ಹಾಗೂ ವಾಸ್ತು ಹೋಮವನ್ನ, ಅದರ ಪೂರ್ವದಲ್ಲಿ ಕೃತ್ರಾಚರಣೆಯನ್ನು ಅಂದ್ರೆ ಒಂದು ಗೋವಿನ ಮೌಲ್ಯವನ್ನು ಅಥವಾ ಒಂದು ಗೋವನ್ನು ಅಥವಾ ಯಥಾಶಕ್ತಿಯಾಗಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಕ್ಕುತ ಗೆಜ್ಜ ಕಾಲ್ಗಳ ಧ್ವನಿಯ ಮಾಡುತ್ತ ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣಯದೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಕ್ಕುತ ಗೆಜ್ಜ ಕಾಲ್ಗಳ ಧ್ವನಿಯ ಮಾಡುತ್ತ ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಕನಕ ವೃಷ್ಟಿಯ ಕರೆಯುದ ಬಾರೆ, ಮನಕಾಮನೆಯ ಸಿದ್ಧಿಯ ತೋರೆ, ಕನಕ ವೃಷ್ಟಿಯ ಕರೆಯುತ್ತ ಬಾರೆ, ಮನಕಾಮನೆಯ ಸಿದ್ಧಿಯ ತೋರೆ, ದಿನಕರ ಕೋಡಿ ತೇಜದಿ ಹೊಳೆವ ಜನಕರಾಯನ ಕುಮಾರಿ ಬೇಗ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ದಿನಕರ ಕೋಟಿ ತೇಜದಿ ಹೊಳೆವ ಜನಕರಾಯನ ಕುಮಾರಿ ಬೇಗ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಅತ್ತಿತ್ತಗಲದೆ ಭಕ್ತರ ಮನೆಯಲ್ಲಿ ನಿತ್ಯ ಮಹೋತ್ಸವ ನಿತ್ಯ ಸುಮಂಗಳ ಸತ್ಯವ ತೋರುವ ಸಾಧು ಸಜ್ಜನರ ಚಿತ್ತದೆ ಹೊಳೆವ ಪುತ್ಥಳಿ ಬೊಂಬೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಅತ್ತಿತ್ತಗಳದೆ ಭಕ್ತರ ಮನೆಯಲ್ಲಿ ನಿತ್ಯ ಮಹೋತ್ಸವ ನಿತ್ಯ ಸುಮಂಗಳ ಸತ್ಯವ ತೋರುವ ಸಾಧು ಸಜ್ಜನರ ಚಿತ್ತದಿ ಹೊಳೆವ ಪುತ್ಥಳಿ ಬೊಂಬೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಂಖ್ಯೆ ಇಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುವುದ ಬಾರಿ, ಸಂಖ್ಯೆ ಇಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುವುದ ಬಾರಿ, ಕುಂಕುಮಾಗಿದ ಪಂಕಜಲೋಚನ ವೆಂಕಟರಮಣನ ಬಿಂಗದ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಕ್ಕರೆ ತುಪ್ಪದ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ ಅಕ್ಕರೆಯುಳ್ಳ ಏಳಗಿರಿ ರಂಗಣ ಚೊಕ್ಕ ಪುರಂದರ ವಿಠಲನ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಕ್ಕರೆ ತುಪ್ಪದ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ ಅಕ್ಕರೆಯುಳ್ಳ ಗಳಗಿರಿ ರಂಗಣ ಚೊಕ್ಕ ಪುರಂದರ ವಿಠಲನ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಮಹಾಲಕ್ಷ್ಮೀ ನಮೋಸ್ತುತೆ ಮಹಾಲಕ್ಷ್ಮೀ ನಮೋಸ್ತುತೆ ಮಹಾಲಕ್ಷ್ಮೀ ನಮೋಸ್ತುತೆ. ಮುಗುಳು ನಗುವಲ್ಲೇ ಮನವಗೆಲ್ಲೋ ಲೀಲೆ ಮೊಗವೇ ಹುಣ್ಣಿಮೆ ಚಂದ್ರ ಚೆಲುವೆ ನಿಂಗೆ ಸಾಟಿಯಲ್ಲೇ ಧೀಮ್ತಾನ ಧೀಮ್ ಧೀಮ್ತಾನ ಶುಭ ಕರೀ ನಿನ್ನಯ ಧ್ಯಾನವೇ ದಿನಚರಿ ನಿಂಗಿದೋ ಅರ್ಪಣೆ ಶಾರ್ವರಿ ಸಂಜೆ ನಾಟ್ಯ ಸಂಗೀತ ರವಿಚಂದಿರ ಗಗನ ಭುವನ ಕಾನನ ಜಗವೇ ನಿನ್ನ ಬನಾ ಪಾರ ತಾರೆಯ ಓಲೆಯು ಮಾಲೆಯು ನಿನ್ನಯ ಆಭರಣ ಎಲ್ಲ ದೇಹದಲ್ಲೂ ಒಲವ ಬಯಸೋ ಹೃದಯ ಇದೆ ಒಂದು ಪ್ರೀತಿ ಸಮ್ಮಾನವು ಸಕಲ ಜನಕ್ಕೂ ಸಿಗಲಿ ಎಂದೆಂದು ಆ ಬಯಲು ಆ ಗಗನ ಹಕ್ಕಿಗೆ ಅಂತ ರೆಕ್ಕೆಗಳ ನಾ ತೆರೆದು ಹಾರಲೆ ಸ್ವಂತ ಕಾಡಿಸುವ ಕ್ರೂರಿಗಳ ಕಣ್ಣುಗಳಿಂದ ಕಾಯುವ ಆಸರೆಯೇ ಬಾ ದೀಪ್ತಾನ ದೀಪ್ತಾನ ಹೊಂಬೆಳಕು ಹೊಮ್ಮಲಿ ಎಲ್ಲೆಡೆ ಈ ನೆಲಕ್ಕೂ ಮಂಗಳವಾಗಲಿ ಸರ್ವರಿಗೂ ನೂರಾರು ನೋವೆಲ್ಲ ದೂರಾಗಿ ರವಿಚಂದಿರ ಗಗನ ಭುವನ ಕಾನನ ಜಗವೇ ನಿನ್ನ ಬನಾ ಪಾರ ತಾರೆಯ ಓಲೆಯು ಮಾಲೆಯು ನಿನಗವು ಆಭರಣ ಧಿಂತಾನ
ईश्वरनाट्य पूजितम् नमामि नमामि शङ्करपादवन्दितम् ಗೆಜ್ಜೆಗಳ ನಾದ ತೋಂತನಂ ಪಾದಗಳ ಕುಣಿತಾಧೀರ್ತನಂ ಸಂಗೀತ ಸಾಹಿತ್ಯ ಆನಂದ ಆಲಾಪವೇ ತನಧಿರನ ಧಿರನ ತನಧೇ ರಾಗ ತಾಳ ನಾಟ್ಯಂ ನಟರಾಜ ಸುಂದರಂ ನಾದ ವೇದ ಕಾವ್ಯಂ ನಟರಾಜ ಸುಂದರಂ ರಾಗ ತಾಳ ನಾಟ್ಯಂ ನಟರಾಜ ಸುಂದರಂ ನಾದ ವೇದ ಕಾವ್ಯಂ ನಟರಾಜ ಸುಂದರಂ मनोहर ओंकारं सरिगमा ಶ್ರೀಕಾರಂ ಹೆಜ್ಜೆಗೆ ಹೆಜ್ಜೆಯ ತನನಂ ಸಂಗೀತ ಲೀಲೋತ್ಸವಂ ಸೊಗೆಯೋ ಸತ್ತಿರೋ ತಾಣ ಎಲ್ಲ ನೋಡುವ ಕಣ್ಣಿಗೆ ಯಾನ ಹಾಡಿನ ದಿಬ್ಬಣ ಕಾಣ ಇಂದು ಹಬ್ಬವೇ ನಮ್ಮಲ್ಲಿ ಜಾಣ ಮಾಧುರ್ಯವೇ ಸಂತೋಷವೇ ಆಂತರ್ಯವೇ ಶೃಂಗಾರವೇ ನಿನಾದ ನಿನ್ನಲ್ಲಿ ಕೈಸೆರೆ ನಮಾಮಿ ನಮಾಮಿ ಈಶ್ವರ ನಾಟ್ಯ ಪೂಜಿತಂ ನಮಾಮಿ ನಮಾಮಿ ಶಂಕರ ಪಾದ ವಂದಿತಂ ಗೆಜ್ಜೆಗಳ ನಾದ ತೋಂತನಂ ಪಾದಗಳ ಕುಣಿತಾಧೀರ್ತನಂ ಸಂಗೀತ ಸಾಹಿತ್ಯ ಆನಂದ ಆಲಾಪವೇ ತನಧಿರನ ಧಿರನ ತನಧೇ ರಾಗ ತಾಳ ನಾಟ್ಯಂ ನಟರಾಜ ಸುಂದರಂ ನಾದ ವೇದ ಕಾವ್ಯಂ ನಟರಾಜ ಸುಂದರಂ ರಾಗ ತಾಳ ನಾಟ್ಯಂ ನಟರಾಜ ಸುಂದರಂ ನಾದ ವೇದ ಕಾವ್ಯಂ ನಟರಾಜ ಸುಂದರಂ ಸುಮನಸ ವಂದಿತ ಸುಂದರಿ ಮಾಧವಿ ಚಂದ್ರ ಸಹೋದರಿ ಹೇಮಮಯಿ ಮುನಿಗಣ ವಂದಿತ ಮೋಕ್ಷ ಪ್ರದಾಯಿನಿ ಮಂಜುಳ ಭಾಷಿಣಿ ವೇದನುತೆ ಪಂಕಜವಾಸಿನಿ ದೇವ ಸುಪೂಜಿತ ಸದ್ಗುಣ ವರ್ಷಿಣಿ ಶಾಂತಿಯುತೆ ಜಯ ಜಯ ಹೇ ಮಧುಸೂದನ ಕಾಮಿನಿ ಆದಿ ಲಕ್ಷ್ಮಿ ಜಯ ಪಾಲಯ ಮಾಂ
वासिनि शास्त्रनुते भवभयहारिणि पाप विमोचनि साधु जनाश्रितपादयुते जय जय हे मधुसूदन कामिनि धैर्यलक्ष्मि जय पालय माम् प्रोक्तो वेदान्तेन प्रतिष्ठितः तस्य प्रकृतिलीनस्य परस्य महेश्वरः जय जय दुर्गतिनाशिनि कामिनि सर्वफलप्रदशास्त्रमये रथगजतुरगपदादि समानुत परिजनमण्डित लोकनुते हरिहर ब्रह्म सुपूजित सेवित तापनिवारिणि पादयुते जय जय हे मधुसूदन कामिनि श्रीगजलक्ष्मी पालय मामि सर्वफलप्रदशास्त्रमये रथगजतुरगपदादि समानुत परिजनमण्डित लोकनुते हरिहर ब्रह्म सुपूजित सेवित तापनिवारिणि पादयुते जय जय हे मधुसूदन कामिनि श्रीगजलक्ष्मी पालय माम् ऐकगवाहिनि मोहिनि चक्रिणि रागविवर्धिनि ज्ञानमये गुणगणवारिधि लोकहितैषिणि सप्तस्वरवरगाननुते सकल सुरासुर देव मुनीश्वर मानव वन्दित पादयुते जय जय हे मधुसूदन कामिनि सन्तान लक्ष्मी पालय माम् जय कमलासनि सद्गतिदायिनि ज्ञानविकासिनि गानमये अनुदिनमर्चित कुङ्कुमधूसर भूषित वासित वाद्यनुते कनकधरा स्तुति वैभव वन्दित शङ्कर देशिक मान्यपते जय जय हे मधुसूदन कामिनि विजय लक्ष्मी जय पालय माम् प्रणत सुरेश्वरि भारति भार्गवि शोक विनाशिनि रत्नमये मणिमय भूषित कर्ण विभूषण शान्ति समावृत हास्यमुखे नवनिधिदायिनि कलिमलहारिणि काम्यफलप्रद हस्तयुते जय जय हे मधुसूदन कामिनि विद्या लक्ष्मी पालय माम् सुमनस वन्दित सुन्दरि माधवि चन्द्र सहोदरि हेममयि मुनिगणवन्दित मोक्षप्रदायिनि मञ्जुळवासिनि वेदनुते पङ्कजवासिनि देव सुपूजित सद्गुणवर्षिणि शान्तियुते जय जय हे मधुसूदन कामिनि आदिलक्ष्मि जय पालय माम् ऐकलिकल्मषनाशिनि कामिनि वैदिकरूपिणि वेदमये क्षीरसमुद्भव मङ्गलरूपिणि मन्त्रनिवासिनि मन्त्रनुते कमलाकुचूचुक कुङ्कुमतो नियतारुणिता तुलनीलतनु कमलायतलोचन लोकपते विजयी भव वेङ्कटशैल
शेषशैलशिखामणे अज्ञानिना मया दोषान्न शेषान् विहितान् हरे क्षमस्वत्वं क्षमस्वत्वं शेषशैलशिखामणे गजवदना गणनाथ प्रभो गजवदना गणनाथ प्रभो सङ्कटहरणा भवभयहरणा सङ्कटहरणा भवभयहरणा वेदविधायकमोदकहस्ता वेदविधायकमोदकहस्ता विद्यादायक हे मम बन्धो विद्यादायक हे मम बन्धो गजवदना गणनाथ प्रभो
ಮಾಲೆ ಹಾಕಿದೆ ಆದಿಲಕ್ಷ್ಮೀ ದೇವಿಗೆ ಆರತಿಯ ನಿತ್ತಿರೆ ಅರಿಶಿನ ಕುಂಕುಮ ಹಚ್ಚಿ ಹೂಮಾಲೆ ಮಾಧವ ಹರಿನಾಮದ ಮಂತ್ರವೇ ನಿಂತಿದೆ ಬೆಳಕಾಗಿದೆ ಹರಿನಾಮದ ಮಂತ್ರವೇ ತುಂಬಿದೆ ಎಂದೆಂದೋ ನೀಡುವ ಗುಡಿಯಾಗಲಿ ಸುಖ ಶಾಂತಿ ನೆಮ್ಮದಿಯ ನೆಲೆಯಾಗಲಿ ಶಕಾಪಾಡು ಶ್ರೀ ಸತ್ಯನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಸತ್ಯನಾರಾಯಣ ಕಣ್ಣೀರ ಅಭಿಷೇಕನ ಮಾಡಿದೆ ಕರುಣಾಳು ನೀಯನ್ನ ಕಾಪಾಡಿದೆ ಪರಿಣಾಮವನ್ನು ನೀಡುತ್ತಿದೆ ನಾ ಕಾಣದ ನಂದವೇ ನೀಡುವೆ ಕಾಪಾಡು ಶ್ರೀ ಸತ್ಯನಾರಾಯಣ ಪನ್ನಗ ಶಯನ ಪಾವನ ಶರಣ ನಂಬಿರೆ ನಿನ್ನ ಶ್ರೀ ಸತ್ಯನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಸತ್ಯನಾರಾಯಣ ದೇವ ಕೃಷ್ಣ ಯಾದವ ಕೃಷ್ಣ ಯದುಕುಲ ಕೃಷ್ಣ ಮಾಧವ ಮಾಮವ ದೇವ ಕೃಷ್ಣ ಯಾದವ ಕೃಷ್ಣ ಯದುಕುಲ ಕೃಷ್ಣ ಮಾಧವ ಮಾಮವ ದೇವ ಕೃಷ್ಣ ಯಾದವ ಕೃಷ್ಣ ಯದುಕುಲ ಕೃಷ್ಣ ಮಾಧವ ಮಾಮವ ದೇವ ಸಾಧು ಜನಾಧಾರ ಸರ್ವಭೌಮ ಸಾಧು ಜನಾಧಾರ ಸಾರ್ವಭೌಮ ಸಾಧು ಜನಾಧಾರ ಸರ್ವಭೌಮ ಮಾಧವ ಮಾಮವ ದೇವ ಸಾಧು ಜನಾಧಾರ ಸರ್ವಭೌಮ ಮಾಧವ ಮಾಮವ ದೇವ ಕೃಷ್ಣ ಮಾಧವ ಮಾಮವ ದೇವ ಅಂಬುಜಲೋಚನ ಕಂಬುಶುಭಗ್ರೀವ ಕಂಬುಜಲೋಚನ ಕಂಬುಜುಭಗ್ರೀವ ಬಿಂಬಾದರ ಚಂದ್ರ ಬಿಂಬಾನರ ಗಾಂಧೇಯ ನಾಸಗ್ರೇ ರತ್ನಸುಮೌಕ್ತಿಗ ಗಾಂಧೇಯ ನಾಸಗ್ರೇ ರತ್ನ ಸುಮೌಕ್ತಿಕ ಶಾರದ ಚಂದ್ರಜಿತ ಮದನ ಕೃಷ್ಣ ಮಾಧವ ಮಾಮವ ದೇವ
ಕೃಷ್ಣ ಕೃಷ್ಣ गरुडगमन तव चरणकमलमिह मनसि लसतु मम नित्यम् मनसि लसतु मम नित्यम् गरुडगमन तव चरणकमलमिह मनसि लसतु मम नित्यम् मनसि लसतु मम नित्यम् मम तापमपा गुरुदेवा मम पापमपा गुरुदेवा मम तापमपा गुरुदेवा मम पापमपा गुरुदेवा जलजनयन विधिनमुचिहरण मुख विबुध विनुत पद पद्मा जलजनयन विधिनमुचिहरण मुख विबुध विनुत पद पद्मा विबुध विनुत पद पद्मा मम तापमपा गुरुदेवा मम पापमपा गुरुदेवा मम तापमपा गुरुदेवा मम पापमपा गुरुदेवा भुजगशयन भव मदन जनक मम जनन मरण भयहारी भुजगशयन भव मदन जनक मम जनन मरण भयहारी जनन मरण भयहारी मम तापमपा गुरुदेवा मम पापमपा गुरुदेवा मम तापमपा गुरुदेवा मम पापमपा गुरुदेवा शङ्खचक्रधर दुष्टदैत्यहर सर्वलोकशरणा शङ्खचक्रधर दुष्टदैत्यहर सर्वलोकशरणा सर्वलोकशरणा मम तापमपा गुरुदेवा मम पापमपा गुरुदेवा मम तापमपा गुरुदेवा मम पापमपा गुरुदेवा अगणित गुणगण शरण शरणद विदलित सुरलि कुजाला अगणित गुणगण शरण शरणद विदलित सुरलि कुजाला विदलित सुरलि कुजाला मम तापमपा गुरुदेवा मम पापमपा गुरुदेवा मम तापमपा गुरुदेवा मम पापमपा गुरुदेवा
ಜಗದೋಧಾರನ ಆಡಿಸಿದಳೆ ಶೋದೆ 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 ಜಗದೋಧಾರನ ಮಗನಿಂದು ತಿಳಿಯುತ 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 ಮಧುಕರ ಮಾಣಿಕ್ಯನ ಹರಿಸಿದಳೆ ಶೋದೆ ಮಧುಕರ ಮಾಣಿಕ್ಯನ ಹಾಡಿಸಿದಳೆ ಶೋದೆ ಜಗದೋಧಾರಣ ಹಾಡಿಸಿದಳೆ ಶೋದೆ ಜಗದೋಧಾರನ ಹಾಡಿಸಿದಳೆ ಶೋದೆ